ಅರೆ ಬದ್ರಿ, ಏನಿದೆ ಇಷ್ಟೊತ್ತಿನಲ್ಲಿ ಇಲ್ಲಿ? ಸರ್ ಅದು ಏನ್ ಲವ್ವ? ಮನಸ್ಸಿನಲ್ಲಿರೋ ದ್ವೇಷನ ಮರೆತು ಹೃದಯ ತುಂಬ ಪ್ರೀತಿ ತುಂಬ್ಕೊಂಡಿದೆಯಲ್ಲ, ಗುಡ್. ಪ್ರಿನ್ಸೂರ್ ಮಧ್ಯೆ ಪೊಲೀಸವ್ರಿಗೇನು ಕೆಲಸ? ಬರ್ತೀನಿ. ಗುಡ್ ಲಕ್. ಬದ್ರಿ, ಇಲ್ಲಿದೆಯಲ್ಲೋ, ಎಲ್ಲೆಲ್ಲೋ ನೀನು ಹುಡ್ಕೋದು. ಜೀವನದಲ್ಲಿ ನಿಂಗೆ ಸ್ವಲ್ಪ ಸೀರಿಯಸ್ನೆಸ್ ಇಲ್ಲ. ಬಾರ ಆಚೆ. ಯಾಕೋ ನೀನು ಇಜ್ಬೇಕೇನೋ? ಬಟ್ಟೆ ಬಿಚ್ಚಿ ದುಮ್ಕೋ. ನಿನ್ನೆ ರಾತ್ರಿ ರೋಜಾ ನೋಡೋದಕ್ಕೆ ಅವ್ರ ಹಾಸ್ಟೆಲ್ಗೆ ಹೋಗಿದ್ದೆ ತಾನೆ? ಹೌದು. ನೀವಿಬ್ರು ಪ್ರೀತಿ ಮಾಡ್ತಾ ಇರೋ ವಿಷಯ ವಾರ್ಡನ್ಗೆ ಗೊತ್ತಾಗಿ ರೋಜಾನ ಸಕಲೇಶ್ಪುರದಲ್ಲಿರೋ ಅವ್ರದೇ ಇನ್ನೊಂದು ಹಾಸ್ಟೆಲ್ ಶಿಫ್ಟ್ ಮಾಡಿದ್ದಾರೆ. ಏನು? ಹೌದಪ್ಪ, ನಾನೇನು ಸುಳ್ಳು ಹೇಳ್ತಿಲ್ಲ ನೋಡು. ಬದ್ರಿ, ನಿನ್ನೆ ರಾತ್ರಿನೇ ಗೊತ್ತಾಯ್ತು ನಿನ್ ಪ್ರೀತಿ ಏನು ಅಂತ. ನೀನ್ ಪ್ರೀತಿಸ್ತಾ ಇರೋದು ನನ್ನ ದೇಹ ಅಲ್ಲ, ನನ್ನ ಮನ್ಸನ್ನ ಅಂತ. ನಾ ಇಬ್ರು ಪ್ರೀತಿಸೋದು ಆ ವಿಧಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಬೆಂಗಳೂರಿನಲ್ಲೇ ನಿನ್ ವಿಷಯ ತಿಳಿಸಿದ್ರೆ ನೀನ್ ತರಲೆ ಮಾಡಿ ನನಗೆ ತೊಂದರೆ ಕೊಡ್ತೀಯ ಅಂತ ಗೊತ್ತಿತ್ತು. ನಿನ್ನ ಈ ಊರಿಗೆ ಯಾಕೆ ಕರ್ಕೊಂಬಂದಿದ್ದೀನಿ ಗೊತ್ತಾ? ನಿಮ್ ಜಾತಿ ಹುಡುಗನ ಜೊತೆಲಿ ನಿನ್ನ ಮದುವೆ ಮಾಡಿಸೋದಿಕ್ಕೆ. ಏನೇ ಆಗ್ಲಿ ನಮ್ ಸಂಸ್ಕೃತಿ ಸಂಪ್ರದಾಯನ ಬಿಡಬಾರ್ದು, ಮರೀಲೂಬಾರ್ದು. ಏನು ಏನಾದ್ರೆ ನಾನು ಆ ಪೊರ್ಕಿ ಬದ್ರಿನ ಪ್ರೀತಿಸ್ತಿದ್ದೀನಿ, ಮದುವೆ ಆದ್ರೆ ನಾನು ಅವನ್ನೇ ಆಗೋದು ಅಂತ ಹೇಳ್ತಿದ್ಯಾ? ಹೌದು, ನನಗ್ ಗೊತ್ತು. ಈ ಪ್ರೀತಿ ಅನ್ನೋ ದೆವ್ವ ತಲೆಯಲ್ಲಿ ಕುಣಿತಾ ಇರೋರೆಲ್ಲ ಹೀಗೆ ಮಾತಾಡೋದು ಅಂತ ನನಗ್ ಗೊತ್ತು. ಲವ್, ಪ್ರೀತಿ, ಪ್ರೇಮ ಇದನ್ನೆಲ್ಲ ನಿಮ್ಮಮ್ಮನೂ ಮಾಡಿದ್ಲು. ಸಭ್ಯಸ್ಥ, ಮರ್ಯಾದಸ್ಥ ಅನ್ನಿಸ್ಕೊಂಡೊಂದ್ ಜೊತೆನಲ್ಲಿ. ಆದ್ರೆ ಏನಾಯ್ತು? ನೀನ್ ಬಂದು ನಮ್ಮ ಅನಾಥಾಶ್ರಮ ಸೇರ್ಕೊಂಡೆ. ನಿಮ್ಮಮ್ಮ ರೈಲಿಗೆ ತಲೆ ಕೊಟ್ಟು ಸೂಸೈಡ್ ಮಾಡ್ಕೊಂಡು ಸತ್ತು ಹೋದ್ಲು. ಪ್ರೀತಿ ಅನ್ನೋದು ಕ್ಯಾನ್ಸರ್ ಇದ್ದ ಹಾಗೆ, ಹೃದಯದಲ್ಲಿ ಹುಟ್ಟಿ ಸಾವಲ್ ಕೊನೆಯಾಗುತ್ತೆ. ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಯಾಕೆ ಸಾಕ್ತೆ ಗೊತ್ತಾ? ನೀನು ನಿನ್ ತಾಯಿ ತರ ಪ್ರೀತಿ ಪ್ರೇಮ ಅಂತ ಹಾಡಾಗ್ಬಾರ್ದು ಅಂತ. ಯಾಕೆ ನಾನ್ ನಿನಗೆ ರೋಜಾ ಅಂತ ಹೆಸರಿಟ್ಟಿದ್ದು? ರೋಜಾ ಅಂದ್ರೆ ಗುಲಾಬಿ ಹೂವು. ಆ ಗುಲಾಬಿ ಹೂವು ತುಂಬಾ ಸುಂದರವಾಗಿರುತ್ತೆ, ಆದ್ರೆ ಅದ್ರ ಸುತ್ತ ಮುಳುಗಳಿರುತ್ತವೆ. ಯಾಕೆ ಗೊತ್ತಾ? ಅದನ್ನ ಯಾರಾದ್ರೂ ಮುಟ್ಟೋಕ್ ಬಂದ್ರೆ ಚುಚ್ಚಿ ನೋಯಿಸೋದಕ್ಕೆ. ನೀನ್ ಅದೇ ರೀತಿ ಇರ್ಬೇಕು ನೋಡು. ನಾಳೆನೆ ನಿನಗೆ ಮದುವೆ. ಅಷ್ಟಲ್ಲಿ ನೀನ್ ಸಾಯ್ಬೇಕು ಅಂತ ಇಷ್ಟಪಟ್ರೆ ಸಾಯಿ. ಐ ಡೋಂಟ್ ಮೈಂಡ್. ದಟ್ಸ್ ಯುವರ್ ಡೆಸ್ಟಿನಿ. ಸಾಯ್ಬೇಕು ಅಂತ ಇದೆಯಾ? ಸಾಕಾಗಿ ಹೋಗಿದೆ. ಯಾರಿಗೆ ಬೇಕಾಗಿದೆ ಈ ಜೀವನ? ಇಂಥದ್ರಲ್ಲೂ ಬದುಕಬೇಕಾ ನಾನು? ಹೌದು, ಬಂದದ್ದೆಲ್ಲ ಧೈರ್ಯವಾಗಿ ಎದುರಿಸಬೇಕು. ಅದನ್ನ ಬಿಟ್ಟು ಸಾಯೋದ್ರಿಂದ ಏನ್ ಪ್ರಯೋಜನ? ಯಾರಿದ್ದಾರೆ ನನಗೋಸ್ಕರ? ಯಾರಿದ್ದಾರೆ? ಯಾಕೆ ನಾನಿಲ್ವಾ? ನಾನು ಒಂಟಿ ಬದ್ರಿ, ನಾನು ಒಂಟಿ. ಯಾಕೆ ನಾನಿದ್ದೀನಿ ಅಂತ ನಿನ್ಗೆ ಅನಿಸ್ತಾ ಇಲ್ವಾ? ಒಂದು ಸಾರಿ ಸಂಕೋಲೆಯಿಂದ ಹೊರಗೆ ಬಂದು ನೋಡು. ಪ್ರೀತಿಯನ್ನು ನೀಲಿ ಆಕಾಶದಲ್ಲಿ ನಿನಗೆ ಆಶ್ರಯ ಕೊಡಕ್ಕೆ ಕೈ ಚಾಚಿ ಕಾಯ್ತಿರ್ತೀನಿ. ಐ ಲವ್ ಯು ರೋಜಾ, ಐ ಲವ್ ಯು. ಇನ್ನು ಎಷ್ಟು ದಿನ ಅಂತ ಈ ಕಷ್ಟಗಳನ್ನ ಸಹಿಸ್ಕೊಂಡಿರ್ತೀಯ? ಇದು ನಿನ್ ಜೀವನ, ನೀನೇ ರೂಪಿಸ್ಕೊಬೇಕು. ರೋಜಾ, ನಿನಗೆ ನಾನು ನನ್ನ ಪ್ರೀತಿ ಬೇಕಾ? ಹೌದು, ನಿನ್ ಬಿಟ್ಟು
ತಡ್ಕೋ ಶಕ್ತಿ ನನಗಿಲ್ಲ. ಸರಿ ಬಾ, ಹಾಗಾದ್ರೆ ನನ್ನ ಜೊತೆಗೆ. ನಮ್ಮಿಬ್ಬರಿಗೋಸ್ಕರ ಒಂದು ಹೊಸ ಬದುಕೇ ಕಾಯ್ತಾ ಇದೆ. ಹೊಸದಾಗಿ ಬಂದಿರೋ ಹುಡುಗಿ ಯಾರ ಜೊತೆಗೆ ಓಡ್ ಹೋಗ್ತಿದ್ದಾಳೆ. ರೋಜಾ, ರೋಜಾ, ಸೆಕ್ಯೂರಿಟಿ, ಸೆಕ್ಯೂರಿಟಿ, ಪೊಗಟಿಗೆ ರೋಜಾ. ಮತ್ತೆ ನೀನು ತಪ್ಸ್ಕೋ, ತಪ್ಸ್ಕೋ, ಹೋಗು ರಾಜ. ರೋಜಾ, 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 ರೋಜಾ. ಬದ್ರಿ, ಕಾರ್ ರೆಡಿ ಮಾಡಿದ್ದೀನಿ. ಆದಷ್ಟು ಬೇಗ ನಾವಿಲ್ಲಿಂದ ಎಸ್ಕೇಪ್ ಆಗಿ ಬೆಂಗಳೂರು ಸೇರಬೇಕು. ಕಮಾನ್, ಬಿ ಫಾಸ್ಟ್. ಕಮಾನ್ ರಾಜಾ, ಬಿ ಫಾಸ್ಟ್. ಬದ್ರಿ, ಪೊಲೀಸ್, ಎಸ್ಕೇಪ್. ಬಿರುಗಾಳಿಗೆ ಯಾರು ಅಡ್ಡ ನಿಂತ್ಕೊಳ್ಳೋಕ್ಕಾಗಲ್ಲ. ರೋಜಾ, ನೀನು ಹೆದರ್ಕೊಂಬೇಡ, ನಾನಿದ್ದೀನಿ. ರೋಜನ ನಿನ್ನಿಂದ ದೂರ ಮಾಡಲು ಸಾಧ್ಯನೇ ಇಲ್ಲ. ಇಷ್ಟು ಮಾತ್ರ ನಿಜ.
ಅವಳನ್ನ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬಚ್ಚಿಟ್ರು ಅವಳ ಹುಡುಗ ತಂದೆ ತರ್ತೀನಿ. ಅವಳ ಪ್ರೀತಿ ಪಡೆದೇ ಪಡ್ತೀನಿ. ಇಟ್ಸ್ ಮೈ ಚಾಲೆಂಜ್. ಐ ಲವ್ ಯು ರೋಜಾ. ಐ ಲವ್ ಯು ರೋಜಾ. ಸರ್ ಪ್ಲೀಸ್ ಸರ್, ನಾನು ಪ್ರಾಮಿಸ್ ಮಾಡ್ತೀನಿ ಸರ್, ಇನ್ಮೇಲೆ ಯಾವತ್ತೂ ಇವನು ಇಂಥ ತಪ್ಪು ಮಾಡ್ತಿರೋ ಹಾಗೆ ನಾನು ನೋಡ್ಕೋತೀನಿ ಸರ್. ಪ್ಲೀಸ್ ಸರ್. ಏಯ್, ನಿನ್ನ ಭರವಸೆ ಮೇಲೆ ಬಿಡ್ತಾ ಇದ್ದೀನಿ. ಇನ್ಮೇಲೆ ಯಾವತ್ತೂ ಇಂಥ ತಪ್ಪು ಮಾಡಬಾರ್ದು. ಮಾಡ್ತೀನಿ, 1000 ಸಲ ಮಾಡ್ತೀನಿ. ಪ್ರೀತಿ ಮಾಡೋದು ಅಪರಾಧ ಅಲ್ಲ ಇನ್ಸ್ಪೆಕ್ಟರ್. ಬೀಡ್ಸೋಣ್ಣ ಯಾರು ಯಾವ ಶಕ್ತಿನೂ ತಡೆಯಕ್ಕಾಗಲ್ಲ. ಹಾ, ಏನಂದೆ? ಸರ್ ನೀವು ಕೂತ್ಕೊಳ್ಳಿ ಸರ್. ಏಯ್, ಏನ್ ತಲೆಗಿಲ್ಲ ಕೆಟ್ಟಿದೆ ನಿನ್ಗೆ? ಆ ಸಾಹೇಬ್ರಿಗೆ ಎದುರು ಕೊಡ್ತಿದ್ಯಲ್ಲ, ಅವ್ರ ಮನಸ್ಸು ಮಾಡಿದ್ರೆ ನೀನ್ ಈಗಲೇ ಒಳಗಡೆ ಹಾಕ್ಬಿಡ್ಬೋದು, ಗೊತ್ತಾ? ಒಳ್ಳೆ ಮನುಷ್ಯರು, ಹೋಗ್ಲಿ ಪಾಪ ಅಂತ ಬಿಡ್ತಾ ಇದಾರೆ ಸರ್. ಇವನ್ ಇದೊಂದ್ಸಲಿ ಕ್ಷಮಿಸ್ಬಿಡಿ ಸರ್. ನಾವು ಬದ್ರಿ ಮತ್ತು ನಡೆಯೋ, ನಾವಿನ್ನೂ ಇಲ್ಲ ಇದ್ರೆ ಎನ್ಕರಿ ಅದು ಇದರಿಂದ ಶುರು ಮಾಡ್ಬಿಡ್ತಾನೆ. ಅಲ್ಲಿ ರೋಜಾ ಪರಿಸ್ಥಿತಿ ಏನಾಗಿದೆಯೋ ಏನೋ. ಏನೇ ಥ್ಯಾಂಕ್ ಯು ವೆರಿ ಮಚ್ ಸರ್. ಥ್ಯಾಂಕ್ ಯು ಸರ್. ನೀವೆಲ್ಲ ಏನಮ್ಮ ಮಾಡ್ತಿದ್ದೀರಾ ಇಲ್ಲಿ? ಹೋಗಿ ಒಳಗೋಗಿ. ನೋಡು, ನನಗ್ ಗೊತ್ತಿರೋ ಹಾಗೆ ನಿನ್ಗಿರೋನು ಒಬ್ನೇ ಒಬ್ಬ, ಅದು ದೂರದ ಸಂಬಂಧಿ. ಈಗ ಅವನಿರೋ ಸ್ಥಿತಿ ನೀನ್ ನೋಡಿದ್ರೆ ನಿನಗಿಲ್ಲಿಂದ ಓಡ್ ಹೋಗೋ ಆಸೆನೇ ಸೊತ್ತು ಹೋಗುತ್ತೆ. ಅಂಜನಪ್ಪ, ಹೆದರ್ಬೇಡಮ್ಮ, ಇದು ಆರಂಭ ಅಷ್ಟೇ. ನೀನು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಪ್ರಪಂಚದಲ್ಲಿ ಏನೆಲ್ಲ ತೊಂದರೆಗಳಿದೆ ಅಂತ ನಿನಗೇ ಗೊತ್ತಾಗುತ್ತೆ. ನೋಡು, ಇತಿಹಾಸದಲ್ಲಿ ಪ್ರೀತಿಸಿದವರೆಲ್ಲ ಸಾವನ್ನು ಪಡ್ಕೊಂಡ್ರೆ ಹೊರತು ಯಾರೂ ಜೀವಂತವಾಗಿ ಉಳಿಲಿಲ್ಲ. ಆಗೊಂದು ವೇಳೆ ಪ್ರೀತಿನೇ ಗ್ರೇಟ್ ಆಗಿದ್ದಿದ್ರೆ ಸಲೀಂ ಅನಾರ್ಕಲಿ, ಲೈಲಾ ಮಜ್ನು, ಶಹಜಹಾನ್ ಮಮ್ತಾಜ್ ಯಾರೂ ಸಾಯ್ತಿರ್ಲಿಲ್ಲ ಕಂದ, ಯಾರೂ ಸಾಯ್ತಿರ್ಲಿಲ್ಲ. ಅವ್ರ ಕಥೆಗಳೆಲ್ಲ ಟ್ರಾಜಿಡಿನೂ ಆಗ್ತಿರ್ಲಿಲ್ಲ. ನೋಡು, ನಿನ್ನ ಹಣೆಯಲ್ಲಿ ಏನು ಬರ್ದಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ರೋಜಾ, ಆದ್ರೆ ಒಂದು ಮಾತ್ರ ನಿಜ, ನೀನೆಲ್ಲೇ ಇರು, ಹೇಗೆ ಇರು, ದೇವ್ರು ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ ಅಂತ ಬೇಡ್ಕೋತೀನಮ್ಮ. ಗಾಡ್ ಬ್ಲೆಸ್ ಯು ಮೈ ಚೈಲ್ಡ್, ಗಾಡ್ ಬ್ಲೆಸ್ ಯು. ಹೋಗ್ಬಿಡ್ಬಮ್ಮ. ಅವ್ರ ಕಥೆಗಳಿದೆಯಾ ನೋಡು. ಎಷ್ಟಿದೆ? ಎಲ್ಲಿ ನನ್ ರೋಜಾ? ನಾಚಿಕೆ ಆಗಲ್ವಾ ನಿನ್ಗೆ? ಪ್ರೀತಿಸೋಂಡ ಬೇರೆ ಬೇರೆ ಮಾಡಿ ಹಿಂಸೆ ಕೊಡೋದ್ರಿಂದ ಏನ್ ಸುಖ ಸಿಗುತ್ತೆ ನಿನ್ಗೆ? ಸ್ಯಾಡಿಸ್ಟ್ ನೀನು. ಶಡ. ಪ್ರಪಂಚದ ಯಾವುದೇ ಮೂಲೆನಲ್ಲಿ ನನ್ ರೋಜಾನ್ ಬಚ್ಚಿಟ್ಟಿದ್ರು ಸಮುದ್ರದ ತಳದಲ್ಲಿರೋ ಮುತ್ತನ್ನು ಹುಡುಕ್ ತರೋ ತರ ನನ್ ಪ್ರೀತಿ ಮುತ್ತನ್ನ ಹುಡುಕ್ ತಂದೇ ತರ್ತೀನಿ ಅಂತ ನೀನ್ ನನ್ನ ಹತ್ರ ಚಾಲೆಂಜ್ ಮಾಡಿದ್ದೆ ಅಲ್ಲ? ಏನಾಯ್ತು ನಿನ್ ಚಾಲೆಂಜು? ವಜ್ರದಂತಿದ್ದ ನಿನ್ನ ಪ್ರೀತಿ ಮಂಜ ಕರಗೋಯ್ತಾ? ನೀರಾಗ ಹರಿದೋಯ್ತಾ? ಇಷ್ಟೇನಾ ನಿನ್ ಪ್ರೀತಿಗಿರೋ ತಾಕತ್ತು? ನಿನ್ ತಲೆ ಬುಡ ಇಲ್ದಿರೋ ತರಲೆ ಪ್ರಶ್ನೆಗೆ ಉತ್ತರ ಕೊಡಕ್ಕೆ ತಾಳ್ಮೆ ಆಗ್ಲಿ ಟೈಮ್ ಆಗ್ಲಿ ನನ್ನ ಹತ್ರ ಇಲ್ಲ. ರೋಜಾ ಎಲ್ಲಿ ಅಂತ ಹೇಳು. ಹೇಳ್ತೀನಿ, ಆದ್ರೆ ಅಡ್ರೆಸ್ ಕೊಟ್ಟು ನೀನ್ ಮಾಡಿರೋ ಚಾಲೆಂಜ್ ನ ಈಗ್ಲೇ ಕಟ್ ಮಾಡೋಕೆ ನನಗಿಷ್ಟ ಇಲ್ಲ. ಬೆಂಗಳೂರು ಅನ್ನೋ ಈ ಮಹಾನಗರದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಅವಳ ಆ ಕುಡುಕ ಸಂಬಂಧಿ ಅಂಜಿನಪ್ಪನ ಜೊತೆ ಜೀವಂತವಾಗೇ ಇದ್ದಾಳೆ. ಹೋಗು, ಬೀದಿಲಿ ಹುಡುಕಾಡು, ಗಲ್ಲಿಲಿ ರೋಜಾ ರೋಜಾ ಅಂತ ಕಿರ್ಚಿ ಹುಡುಕು. ಈ ನಿನ್ ಪ್ರೀತಿ ಪವಿತ್ರವಾದ ಪ್ರೀತಿನೇ ಆಗಿದ್ರೆ ಈ ನಿನ್ನ ಹೃದಯದ ಕೂಗು ಅವಳು ಕಿವಿಗೆ ತಟ್ಟಿ ಅವಳು ಓಡ್ ಬಂದು ನಿನ್ ತಪ್ಕೋತಾಳೆ, ನಿನ್ನ ಮುದ್ದಾಡ್ತಾಳೆ. ಈ ನಿನ್ ಪ್ರೀತಿ ಸುಳ್ಳಾಗಿದ್ರೆ ಅವಳು ಬೇರೆ ಯಾರನ್ನಾದ್ರೂ ಕಟ್ಕೊಂಡು ಸುಖವಾಗಿರ್ತಾಳೆ. ನೌ ಗೆಟ್ ಲಾಸ್ಟ್ ಫ್ರಮ್ ಹಿಯರ್. ರೋಜಾ, ರೋಜಾ, ರೋಜಾ! ಲೋ ಬದ್ರಿ, ಏನೋ ಮಾಡ್ತಿದ್ಯಾ ನೀನು? ರೋಜಾ, ರೋಜಾ! ಅಲ್ವೋ, ಇಷ್ಟೊಂದು ದೊಡ್ಡ ಏರಿಯಾದಲ್ಲಿ ಗಂಟ್ಲು ಹರಿದೋಗೋ ತರ ಕಿರ್ಚಾಡಿದ್ರೆ ನೋಡ್ದವ್ರು ಇದನ್ನ ಪ್ರೀತಿ ಏನಲ್ವೋ, ನಿನ್ನ ಹುಚ್ಚ ಅಂತಾರೆ ಕಣೋ. ಅವಳಿಗೋಸ್ಕರ, ಅವಳ ಪ್ರೀತಿಗೋಸ್ಕರ ನಾನು ಹುಚ್ಚ ಆದ್ರೂ ಪರವಾಗಿಲ್ಲ ಕಣೋ. ಅವಳನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಕಣೋ. ಬದ್ರಿ, ನನ್ ಮಾತು ಕೇಳೋ. ಅವಳು ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ನಿಧಾನಕ್ಕೆ ಹುಡ್ಕೋಣ ಕಣೋ. ನೋ, ನನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಇದೆ. ನನ್ನ ಹೃದಯದ ನೋವು ಅವಳು ತಲುಪುತ್ತೆ. ನನ್ನ ರೋಜಾ ನನಗೆ ಸಿಗ್ತಾಳೆ. ರೋಜಾ, ರೋಜಾ, ರೋಜಾ!